ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಭಾರತೀಯೇ ಧರೆಗಿಳಿದಂತೆ ಈ ಭೀಮನ ಕೈ ಸೇರಿದಂತೆ ನಿನ್ ಮೇಕಪ್ ಎಷ್ಟು ಬೆಂಕಿ ಬಿತ್ತು ಏ ಕಾರಣ? ಎರಡ್ ದಿನ ತಣ್ಣ ಹಸುವಾಗಿ ಹೊಟ್ಟೆ ತುಂಬ ತಿಂದು ಏನಾರ ಕೊಡ್ಸೋಣ. ಅಯ್ಯೋ ಯಾಕೋ ಯಾಕೋ ಗೋವಿಂದ, ಮಕ್ಕಳು ಹಾಲು ಕುಡಿಸಿ ಹಾಲು ಕುಡಿಯ ಕಟ್ಟ ಮಾಡಂಗ್ ಮಾಡ್ತಿದ್ಯಲ್ಲೋ, ಅಳ್ಬೇಡ ಇರೋ ತಡಿಯ. ಚಿಲ್ಲರೆ ಬಂದ್ರೆ ಆಯ್ಕೊಂಡಿಂಗೆ ಚಿತ್ರಾನ್ನ ಚಿತ್ರಾನ್ನ ಪತ್ರಾನ ಇಲ್ಲ, ಬಿರಿಯಾನಿ ಬೇಕು, ಕಾಲ್ ಸೂಪ್ ಕುಡ್ದು ಎಷ್ಟಿರ ಆಯ್ತು ನಾನು. ಓಹೋ ಏನ್ರಪ್ಪ ಪೆಂಗ ಬಾಯ್ಸ್? ವ್ಯಾಂಗ ಬಾಯ್ಸ್ ಅದು ಸ್ಟ್ರೀಟ್ ಬಾಯ್ಸ್ ಗಳ ತರ ನಿಂತ್ಕೊಂಡ್ಬಿಟ್ಟು ವೆಂಗ ಬಾಯ್ಸ್ ಅಂತೆ. ಅದ್ ಸರಿ ರೋಡ್ ರೋಮಿಯೋಗಳ ತರ ಇಲ್ಲೇನ್ ಮಾಡ್ತಿದ್ದೀರಾ? ಹಳಪಳಿಯಿಂದ ಬಂದವ್ರಿ ಏನ್ ಮಾಡೋದಕ್ ಸಾಧ್ಯನಪ್ಪ? ತಾಣಗಿರ ಕಡೆ ಬೆಡ್, ತಂಗಳಾದ್ರೂ ಎರಡು ಹೊತ್ತಿಗೆ ಫುಡ್, ಇಷ್ಟಿದ್ರೆ ಸಾಕು. ಓಹೋ ಅದ್ ಸರಿ, ಕರಣ್ಗೆ ಕೆಲ್ಸಕ್ಕೆ ಅಂತ ಕೇಳ್ಕೊಂಡಿದ್ವಿ, ನೋಡಿದ್ರೆ ಕೈಗೆ ಸಿಗ್ತಾ ಇಲ್ಲ. ನೀವುಗಳೇ ವಾಸಿ, ಅವನು ನನ್ ಕೈಗೂ ಸಿಗೋದಿಲ್ಲ, ಕಣ್ಗೂ ಕಾಣಿಸ್ಕೊಳಲ್ಲ. ಅವನ್ ನಂಬ್ಕೊಂಡ್ಬಿಟ್ರೆ ನೀವಿಬ್ರು ಹಿಂಗೆ ಇದ್ಬಿಡ್ತೀರಾ? ಒಂದ್ ಮಾತು ಹೇಳ್ತೀನಿ ಕೇಳಿ, ನಮ್ ಬುದ್ಧಿ ನಮ್ ಶಕ್ತಿ ನಮ್ಮಲ್ಲಿದ್ರೇನೆ ಅದು ಫುಡ್ ಬೆಡ್ಡು ಎರಡನ್ನೂ ಊಟ ಹಾಕೋದು. ಇನ್ನೊಬ್ಬರನ್ನ ನಂಬ್ಕೊಂಡ್ಬಿಟ್ರೆ ನಮ್ಮ ಜೀವನ ಮುಗ್ದೋಯ್ತು. ಹಂಗಾರ ನೀವೇ ಒಂದ್ ಕೆಲಸ ಕೊಡ್ಸ್ಬಿಡಿ. ಅಲ್ಲಲ್ಲ ಕಳ್ಳ, ಮದ್ವೆ ಆಗೋ ಡಿಂಗಿ ಅಂದ್ರೆ ನೀನೇನ ನಿಂಗಿ ಅಂದಂಗಾಯ್ತು. ಬರ್ಲೇನ್ರಪ್ಪ, ಮತ್ತಾಕ್ ಬರ್ತೀವಿ, ಹೋಗೋಣ. ಬಿಟ್ರೆ ಬಡ್ದು ಬಾಯ್ ಹಾಕೊಂಡ್ಬಿಡ್ತಾರೆ. ಬೈಯೋದ್ ನೋಡು, ಏನ್ ಕಾರಣ ಹಿಂಗ್ ಬೈದ್ ಬಿಟ್ಟು ಹೋಗ್ತಾನೆ. ಲೇ ಅದ್ ಇಂಗ್ಲಿಷ್ ಕಣ, ನಿಂಗ ಅವೆಲ್ಲ ಅರ್ಥ ಆಗಲ್ಲ. ಕಾರಣ ಹಸು ಹೋಗ್ತದೆ ಕಣ. ಈರೋ ಏನಾರ ಒಂದ್ ವ್ಯವಸ್ಥೆ ಮಾಡ. ನಿನ್ ಮಕ್ಕಿಷ್ಟು ಎರಡ್ ದಿನದಿಂದ ಇದನ್ನೇ ಬೊಗಳ್ತಾ ಇದೀಯಾ? ನಮ್ಮ ಹಳ್ಳಿಲಿ ಇದ್ದಿದ್ರೆ ಮಾವಿನಕಾಯಿ ಮರನೋ ಚೇಪೆಕಾಯಿ ಮರನೋ ಹತ್ಬೋದಾಗಿತ್ತು. ಲೇ ಊರಲ್ಲಿದ್ರೆ ತಗೋಬೋದಿತ್ತು ರಿಸ್ಕು, ಇಲ್ಲೇನಿದೆ ಮಾರಮ್ಮನ್ ಡಿಸ್ಕು. ರೈಮಿಂಗ್ಸ್ ಹೇಳ್ಕೊಂಡು ಟೈಮಿಂಗ್ ಪಾಸ್ ಮಾಡೋದಾಗೋಯ್ತಲ್ಲಣ್ಣ ಜೀವನ. ಅಯ್ಯೋ ಲೇ ಹುಟ್ಸು ದೇವ್ರು ಉಲ್ಮೇಸ್ತೇ ಇರ್ತಾನೆ, ಕಣ್ ಕೊಟ್ಟದೇವ್ರು ಹಣ್ಣು ಕೊಡದೇ ಇರ್ತಾನೆ. ಬಾರ ಬಾರ ಎಲ್ಲರ ಒಂದ್ ವ್ಯವಸ್ಥೆ ಮಾಡೋಣ. ಬಾರ ಏನಣ್ಣ, ಎಲ್ಲ ವ್ಯವಸ್ಥೆ ಮಾಡಿದ್ರೊಳಗೆ ಜೀವನ ಮುಗ್ದೋಯ್ತಾ ಇತ್ತೆ. ಅಳ್ಬೇಡ ಬಾರಲೇ. ಗೋವೋ ಸಿಕ್ತಲ್ಲ ಮೇವು. ಹೆಂಗಣ ಪಪ್ಪಾಯ? 35 ರೂಪಾಯಿ ಕೆಜಿ. ಒಂದ್ 5 ಕೆಜಿ ತಗೊಳ್ಳಿ, ಕಮ್ಮಿ ಹಾಕೊಡ್ತೀನಿ. ಎಷ್ಟಕ್ಕೆ ಹಾಕೊಡ್ತೀಯ? 100 ರೂಪಾಯಿ ಹಾಕೊಡ್ತೀನಿ. ಇದು ಬಾಳೆಹಣ್ಣಿಗೆ ಅದು 40 ರೂಪಾಯಿ ಕೆಜಿ ತಗೊಳ್ಳಿ, ಅದು ಒಂದ್ 5 ಕೆಜಿ. 100 ರೂಪಾಯಿ ಹಾಕೊಡ್ತೀನಿ. ಬೇಡಣ, ನೀನ್ ತುಂಬಾ ಮೇಲಿದ್ಯ, ಸ್ವಲ್ಪ ಕೇಳಿಕ್ ಬರೋಣ. ಅಂದ್ರೆ 50, 75, 100, 150 ಹಿಂಗಲ್ಲ, 150, 150, 2 ರೂಪಾಯಿ ಹಿಂಗೆ. 2 ರೂಪಾಯ? 2 ರೂಪಾಯಿ ಹಣ್ಣಿನ ವಾಸನೆ ಸಿಗಲ್ಲ, ಹೋಗಯ್ಯೋ. ಅಣ್ಣ ನನ್ನ ಫ್ರೆಂಡು ಗೋವು ಅಂತ, ನೆನ್ನೆ ತಾನೇ ಊರಿಂದ ಬಂದವನೆ, 2 ದಿವಸದಿಂದ ಏನೂ ತಿಂದಿಲ್ಲ, ತುಂಬಾ ಹಸು ಅಂತವನೆ, ಏನಾರ ಕೊಡೋಣ? ನಾನೇ ಬೀದಿಲಿದ್ದೀನಿ, ನನ್ನ ತಾನೇ ಪುಕ್ಸಟ್ಟೆ ಕೇಳ್ತೀರಾ? ಅಲೋ ಪುಕ್ಸಟ್ಟೆ ಗಿಕ್ಸಟ್ಟೆ ಎಲ್ಲ ಏನು ಬೇಡ, ನಮ್ದು ಇದೆ ರೋಡು, ನಾಳೆ ಇದೆ ರೋಡಿಗೆ ಬಾ, ಏನಾರ ಕೊಡ್ತೀನಿ ಇಸ್ಕೊಂಡು ಹೋಗು. ಥೋ ನಿನ್ ಜನ್ಮಕ್ಕಿಷ್ಟು, ಎರಡು ಬಾಳೆನ್ ಕೊಡ್ತೀನಿ, ತಿಂದು ನೀರು ಕುಡ್ದು ಮಲ್ಕೊ ಹೋಗು, ಏನು ಕೊಡಕ್ಕಾಗಲ್ಲ. ಅದನ್ನೇ ಕೊಡ ತಂದೆ, ತಿನ್ಬೋದಲ್ವಾ? ಅಣ್ಣ ತಿನ್ನಕ್ಕೆ ಅಲ್ವೇನ ಕೊಟ್ಟಿರೋದು? ಬರೇ ಕಡೆ ಹಸಿದವಗೆ ಬಾಳೆಹಣ್ಣು ಕೊಟ್ಟು ಪೊರೆವಾ ತಾಯಿಯ ಗುಣದವನು. ಆಡ್ಸಾಕು ತಿನ್ನಲಿ. ಗೋವು ಮೇವು ನಿಮಗೆ ಅಷ್ಟೇ ಅಲ್ಲ, ನಮಗೂ ಬೇಕು, ಕೊಡ. ಇಲ್ಲೇ ಇದೇನಣ್ಣ ಕೊಟ್ಟು ಕಿತ್ಕತ್ತೀಯಲ್ಲ ಅಣ್ಣ ನೀನು. ಬಾ ಎವಿ ಪ್ರೋಟೀನ್, ಹೊಟ್ಟೆ ತುಂಬಿಡ್ತು, ನಡೆಯಪ್ಪ ಹೋಗೋಣ. ಮಗ ಏನ್ ಒಂದು ಐಡಿಯಾ, ಈ ಗೂಡ್ಸ್ ಆಟೋ ಮಾಡ್ಬಿಟ್ಟು ಪ್ಯಾಸೆಂಜರ್ ಆಟೋ ತಗೊಂಡ್ರೆ ಹೆಂಗ್ಲಾ? ವಾ ನನಗೋಕೆ, ಆದ್ರೆ ಈ ಫೈನಾನ್ಸ್ನವ್ರು ಬಂದು ಜಡಾಯಿಸ್ತಾರಲ್ಲ, ಅದಕ್ಕೆ ಏನ್ ಮಾಡ್ತೀಯ? ಹಂಗೆಲ್ಲ ಈ ಗಾಡಿ ಮಾರಕ್ ಆಗಲ್ಲ, ತಿಂಗಳಾದ್ರೆ ಕಂತ್ ಕಟ್ಬೇಕು, ಯಾವ್ದಾದ್ರು ಹೊಸ ಗಿರಾಕಿ ಹುಡ್ಕೊಂಡು ಬಾಡಿಗೆ ಹೊಡೆಯೋಣ. ಗಿರಾಕಿನ ಹೋಗಲೇ ಈಗ ತಾನೆ ಊಟ ಆಗದೆ
ಊಟನ ಬಾಳೆಹಣ್ಣು ತಿಂದಲ್ಲ ಮೃಷ್ಟಾನ ಭೋಜನ. ಈಗ ರೆಸ್ಟ್ ಮಾಡೋ ಟೈಮು, ಮನಿ ಕಾಣ ಎದ್ ಮೇಲೆ ಗಿರಾಕಿ ಹುಡ್ಕೋಣ. ನಿನ್ ಜೊತೆ ಮಲಗ್ಬೇಕಲ್ಲಣ, ನಂದ್ ಯಾವ ಕರ್ಮಣ ಬೆಡ್ ಹಸಿದೆ. ಏನ್ ಗೊತ್ತು, ನಿಧಾನ ಮಲ್ಕಣ. ಕರಣ್, ಎಲ್ಲಿ ಹೋಗಿದ್ದೆ ನೀನು? ಫ್ಯಾಕ್ಟ್ರಿ ಹೋಗಿದ್ದೆ, ತುಂಬಾ ಕೆಲಸ ಇತ್ತು. ಮಾ ಕಾಲ್ಗೆ ಏಟಾಗಿದೆ. ಗೊತ್ತು, ಗೊತ್ತಿದ್ರು ಸುಮ್ಮನೆ ಇದೆಯಾ ನೀನು? ನಿಮ್ಮಿ ಅದು ಆಲ್ರೆಡಿ ಕಲೆಕ್ಟರ್ ಅಮ್ಮ ಫಸ್ಟ್ ಏಡ್ ಮಾಡಿದ್ಲಂತೆ, ಅಂಡ್ ನಾನು ಅವಾಗ ಫ್ಯಾಕ್ಟ್ರಿಲಿ ಇದ್ದೆ. ಗೊತ್ತಾದ್ಮೇಲೂ ಹೇಗೆ ಫ್ಯಾಕ್ಟ್ರಿಲಿ ಇದ್ದೆ ನೀನು? ಇಲ್ಲಿಗೆ ಬಂದು ಮಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ತಾನೆ? ಅಟ್ಲೀಸ್ಟ್ ಫೋನ್ ಮಾಡಿಯಾದ್ರೂ ನನಗೆ ತಿಳಿಸ್ಬೇಕಲ್ವಾ? ನಿಮ್ಮಿ ಆಲ್ರೆಡಿ ಫಸ್ಟ್ ಏಡ್ ಆಗಿತ್ತು, ಸೊ ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಫಸ್ಟ್ ಏಡ್ ಮಾಡೋದು ಬ್ಲೀಡಿಂಗ್ ನಿಲ್ಸೋದಕ್ಕೆ. ಅವ್ರಿಗೆ ಸೆಪ್ಟಿಕ್ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗ್ಬೇಕಾದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ತಾನೆ? ಯಾಕೆ ಸುಮ್ಮನೆ ಇದ್ದೆ ನೀನು? ನಿಮ್ಮಿ ಅಂತ ಗಾಯ ಅವ್ರಿಗೆ ಏನೂ ಆಗಿಲ್ಲ, ಫಸ್ಟ್ ಏಡ್ ಮಾಡೋದ್ರಿಂದ ಅವ್ರು ಸರಿ ಹೋದ್ರು. ಸೊ ಹಾಸ್ಪಿಟಲ್ ಅವಶ್ಯಕತೆ ಏನಿತ್ತು ಹೇಳು. ಏನ್ ಕರಣ್ ಇಷ್ಟೊಂದು ಲೈಟ್ ಆಗಿ ತಗೋತಾ ಇದ್ಯಾ? ಮಾ ಹೆಲ್ತ್ ಬಗ್ಗೆ ಇಷ್ಟನ್ನೇ ನಿನ್ ಕನ್ಸರ್ನ್ ಇಟ್ಟಿರೋದು? ನಿಮ್ಮಿ ನಾನ್ ಹೇಳೋದು ನಿನಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಗ್ತಿದೆ ಇವಾಗ. ಏನ್ ಅರ್ಥ ಆಗ್ತಿದೆ, ಏನ್ ಗೊತ್ತಾಗ್ತಿದೆ? ಅವರು ನಿನಗೆ ಅತ್ತೆ ಮಾತ್ರ, ನಿಮ್ಮ ಅಮ್ಮ ಆಗಿದ್ದಿದ್ರೆ ನೀನ್ ಹೀಗೆ ಬಿಟ್ಬಿಟ್ಟು ಹೋಗ್ತಿದ್ಯಾ? ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕನ್ಸರ್ನ್ ಇಲ್ವಾ ನಿಂಗೆ? ನಿಮ್ಮಿ ತುಂಬಾ ದೊಡ್ಡ ದೊಡ್ಡ ಮಾತಾಡ್ತಿದ್ಯಾ ನೀನು. ನನಗೂ ಹಾಗೆ ಅನಿಸ್ತಾ ಇದೆ ಕರಣ್. ನಿಮ್ಮಿ ಹೀಗೆಲ್ಲ ಮಾತಾಡೋದ್ರಿಂದ ನಮ್ಮಿಬ್ರು ಮನ್ಸ್ ಕೆಡತ್ತೆ. ನಿನ್ಗೆ ನಿನ್ನ ಅಮ್ಮನ ಆರೋಗ್ಯ ಅಷ್ಟೇ ಮುಖ್ಯ, ಬಟ್ ನನಗೆ ಅವ್ರ ಆರೋಗ್ಯ ಜೊತೆ ಅವ್ರ ಹೆಸರು ಕೂಡ ಅಷ್ಟೇ ಮುಖ್ಯ. ಫ್ಯಾಕ್ಟ್ರಿಲಿ ತುಂಬಾ ಇಂಪಾರ್ಟೆಂಟ್ ಕೆಲಸಗಳಿತ್ತು, ನಾನು ಆ ಕೆಲಸ ಮಾಡದೆ ಹೋಗಿದ್ದಿದ್ರೆ ಅತ್ತೆ ಹೆಸರು ಹಾಳಾಗ್ತಿತ್ತು. ಸಾವಿರಾರು ಕನ್ಸ್ಗಳನ್ನ ಕಟ್ಕೊಂಡು ನಾನಿಲ್ಲಿ ಬ್ಯಾಂಗ್ಳೂರಿಗೆ ಬಂದಿರೋದು. ಏನೇನೋ ಸಾಧಿಸ್ಕೋಬೇಕು, ಏನೇನೋ ಪಡ್ಕೋಬೇಕು, ನಂದೇ ಆದಂತ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಬೇಕು ಅಂತ ನಾನು ಇಲ್ಲಿಗೆ ಬಂದಿರೋದು. ಬಟ್ ಇವಾಗ ಒಂದು ಸಾಮಾನ್ಯ ಮನೆಯಲ್ಲಿ ಅಳಿಯಾಗಿ ಬದುಕ್ತಿದ್ದೀನಿ. ಇದಕ್ಕೆಲ್ಲ ನಿನ್ನ ಪ್ರೀತಿ ಅಷ್ಟೇ ಕಾರಣ ಅಲ್ಲ, ಅತ್ತೆ ಮೇಲೆ ಇರೋ ಗೌರವ ಕೂಡ ಕಾರಣ. ಅವ್ರು ನನ್ನ ಮೇಲೆ ಈಗಲೂ ಇಷ್ಟೊಂದು ಅನುಮಾನ ಪಡ್ತಿದ್ದಾರೆ, ನನ್ನ ಮನಸ್ಸಿಗೆ ಇಷ್ಟೊಂದು ನೋವು ಮಾಡ್ತಿದ್ದಾರೆ. ಬಟ್ ನಿಮ್ಮಿ ನೀನೇ ಹೇಳು, ನಾನು ಯಾವತ್ತಾದರೂ ಅವ್ರ ಮನಸ್ಸಿಗೆ ನೋವು ಮಾಡುವಂತ ಕೆಲಸ ಮಾಡಿದ್ದೀನ? ಸರಿ ಕರಣ್, ನಾನು ನಿನ್ನ ಒಂದೇ ಮಾತು ಕೇಳೋದು, ಈ ಜಾಗದಲ್ಲಿ ನಿನ್ನ ಅಮ್ಮ ಇದ್ದಿದ್ರೆ ನೀನ್ ಹೀಗೆ ಬಿಟ್ಟು ಹೋಗ್ತಿದ್ಯಾ? ಅದು ಒಬ್ರು ಕೆಲ್ಸದವ್ರ ಕೈಲಿ ಬಿಟ್ಟು. ಹೇಳು ಕರಣ್, ಬಿಟ್ಟು ಹೋಗ್ತಿದ್ಯಾ? ಎಸ್, ತಪ್ಪೆ, ನಾನ್ ಮಾಡಿರೋದು ತಪ್ಪೆ. ಆ ಸಂದರ್ಭದಲ್ಲಿ ಆ ಸಿಚುವೇಶನ್ ಅಲ್ಲಿ ನಾನ್ ಮಾಡಿರೋದು ತಪ್ಪೆ. ಬಟ್ ದಯವಿಟ್ಟು ಅಮ್ಮ ಮತ್ತೆ ಅತ್ತೆ ಮಧ್ಯೆ ನಾನು ಭೇದ ಭಾವ ಮಾಡ್ತೀನಿ ಅನ್ನೋ ಮಾತು ಮಾತ್ರ ಆಡಕ್ ಹೋಗ್ಬೇಡ. ನಾನು ಆ ಸಿಚುವೇಶನ್ ಅಲ್ಲಿ ತಪ್ಪು ಮಾಡಿರ್ತೇನೆ ಹೊರತು ನಾನು ಯಾವತ್ತೂ ಬೇಕು ಅಂತ ಏನು ಮಾಡಿರಲ್ಲ. ಕೀಪ್ ದಿಸ್ ಥಿಂಗ್ ಇನ್ ಯೋರ್ ಮೈಂಡ್. ನಿಮ್ಮಿ ಅದಕ್ಕೆ ನಾನು ಸಾರಿ ಕೇಳ್ತೀನಿ, ಐ ಆಮ್ ಸಾರಿ. ನಿಮ್ಮಿ ಕಲೆಕ್ಟರ್ ಅಮ್ಮ ಅತ್ತೆಗೆ ಇಷ್ಟೊಂದು ಸಹಾಯ ಮಾಡ್ತಿದ್ದಾಳೆ, ನಾವ್ಯಾಕೆ ಅವಳನ್ನ ಆಫೀಸಿಂದ ಬಿಡಿಸ್ಕೊಂಡು ಮೊದಲಿನ ಥರ ಮನೇಲಿ ಇಟ್ಕೋಬಾರ್ದು? ನಾವು ಆಫೀಸಲ್ಲಿ ಅವಳಿಗೆ ಎಷ್ಟು ಸ್ಯಾಲ್ರಿ ಕೊಡ್ತಿದ್ವು ಸೇಮ್ ಸ್ಯಾಲ್ರಿ ಇಲ್ಲೇ ಕೊಡೋಣ. ವಾಟ್ಸ್ ಎ ಇಲ್ಲ ಕರಣ್, ಅವಳಿಗೆ ನಮ್ಮ ಮನೆ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ ಅಂತಾನೆ ನಮ್ಮ ಮನೆ ಬಿಟ್ಟು ಹೋಗಿದ್ದು. ಬಲವಂತವಾಗಿ ಯಾರನ್ನು ಮನೆ ಕೆಲಸ ಮಾಡ್ಕೊಂಡಿರು, ಪೇಷಂಟ್ಸ್ನ ನೋಡ್ಕೊಂಡಿರು ಅಂತ ಹೇಳೋದಕ್ಕಾಗಲ್ವಲ್ಲ. ಅವಳು ಮನೆಗೆ ಬಂದು ಮಾಗೆ ಸಹಾಯ ಮಾಡಿದ್ದು ಮನುಷ್ಯತ್ವ ಅನ್ಸ್ಕೊಳತ್ತೆ ಅಷ್ಟೇ, ಅದನ್ನ ನಾವು ಮಿಸ್ ಯೂಸ್ ಮಾಡ್ಕೋಬಾರ್ದಲ್ಲ. ಜೊತೆಗೆ ಅವ್ರಿಗೂ ಕನಸಿದೆ, ಗುರಿ ಇದೆ, ಏನೇನೋ ಆಗ್ಬೇಕು ಅಂತ ಮನಸ್ಸಿದೆ.
ಅದನ್ನ ನಾನ್ ಹಾಳ್ ಮಾಡಕ್ ಆಗಲ್ವಲ್ಲ. ಹೋಗ್ಲಿ ಬಿಡು, ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ನಾವು ಫೋರ್ಸ್ ಮಾಡೋ ಸರಿ ಇರಲ್ಲ. ಅಂಡ್ ನಿಮಿ ಒನ್ ಮೋರ್ ಥಿಂಗ್. ಏನು? ನಾಳೆ ಇಲ್ಲ ನಾಳೆ ನಾನು ಮ್ಯಾಂಗ್ಳೂರಿಗೆ ಹೋಗ್ತೀನಿ, ಅಲ್ಲಿ ಒಂದು ಸಪ್ಲೈಯರ್ ಜೊತೆ ಮೀಟಿಂಗ್ ಇದೆ, ಅಲ್ಲಿಂದ ನಾನು ಡೈರೆಕ್ಟ್ ಸಕಲೇಶ್ಪುರಕ್ಕೆ ಹೋಗ್ಬಿಡ್ತೀನಿ, 2-3 ಡೇಸಲ್ಲಿ ಬಂದ್ಬಿಡ್ತೀನಿ. ಹಾಂ, ಬಟ್ ನೀನು ಆಗಾಗ ಕಾಲ್ ಮಾಡ್ತಿರ್ಬೇಕು. ಅರೆ ಹಾಗಾಗಂದ್ರೆ ನಾನು ಯಾವಾಗಲೂ ನಿನಗೆ ತಾನೇ ಕಾಲ್ ಮಾಡಬೇಕು, ನೀನು ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೆ ಹೇಳು? ಕಷ್ಟ ಆಗಲಿ ಸುಖ ಆಗಲಿ ನಿನ್ನ ಜೊತೆ ತಾನೇ ನಾನು ಶೇರ್ ಮಾಡಬೇಕು. ಹ್ಞೂ, ಓಕೆ.